ನೋಡಿ, ನಮ್ಮ ಮನೆಯಲ್ಲಿ ಬಟ್ಟೆಕಲ್ ಮಾತ್ರ ಇತ್ತು, ಹಾಗಾಗಿ ಬಟ್ಟೆಕಲ್ ಮೇಲೆ ನಮ್ಮ ಅತ್ತೆ ಅದನ್ನ ನೀಟ್ ಮಾಡ್ಕೊಂಡ್ಬಿಡ್ತಾ ಇದ್ರು. ಈಗೆಲ್ಲ ನಾವು ಡಿಟರ್ಜೆಂಟ್ಸ್ ಎಲ್ಲ ಹಾಕಿ ಯೂಸ್ ಮಾಡೋದ್ರಿಂದ ಬಟ್ಟೆ ಎಲ್ಲ ಒಗೆಯೋದ್ರಿಂದ ಅದು ಬೇಡ ಅಂತೇಳಿ ಈಗ ಕೂತ್ಕೊಳ್ಳೋಕೆ ಅಂತ ಇಲ್ಲಿ ಒಂದು ಸ್ಟೂಲ್ ಥರ ಮಾಡಿದ್ದಾರೆ. ಇವಾಗ ಅಲ್ಲೇ ಆಲೂಗೆಡ್ಡೆನ ಹೇಗೆ ನಮ್ಮ ಅತ್ತೆಯವ್ರು ಕ್ಲೀನ್ ಮಾಡ್ತಾ ಇದ್ರು ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಅವ್ರು ಈ ಥರ ಉಜ್ಕೊಳ್ತಾ ಇದ್ರು, ಉಜ್ಜಿ ಅದ್ರದ್ದು ಇತ್ತು ಸಿಪ್ಪೆ ಬರೋ ಥರ. ನಾನು ದೊಡ್ಡ ಆಲೂಗೆಡ್ಡೆ ತೊಗೊಂಡಿಲ್ಲ, ಚಿಕ್ಕದೇ ತೊಗೊಂಡಿದ್ದೀನಿ, ಯಾಕೆಂದರೆ ನಿಮ್ಗೆ ತೋರಿಸೋಣ ಅಂತೇಳಿ. ನೀವು ಕೂಡ ಮಾಡ್ಕೋಬೇಕು ಅಂತಂದಾಗ ಈ ಟೆಕ್ನಿಕ್ನ ಯೂಸ್ ಮಾಡಿ ನೀವು ಮಾಡ್ಕೋಬಹುದು. ಸುಮಾರು ಜನ ಮಾಡ್ಬೋದು, ಗೊತ್ತಿಲ್ಲದೆ ಇದ್ದವ್ರಿಗೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಅತ್ತೆಯವರು ಯಾವಾಗಲೂ ಆಲೂಗೆಡ್ಡೆ ಹಾಕಬೇಕು ಅಂತಂದಾಗ ಇದನ್ನು ಈ ಥರ ಮಾಡೋರು. ಬಟ್ ನಾನು ಭಾಳ ಕಡಿಮೆ ಯೂಸ್ ಮಾಡ್ತಾ ಇದ್ದೆ ನನ್ನ ಮದುವೆ ಆಗಿದ್ದು ಹೊಸದ್ರಲ್ಲಿ. ಯಾಕೆ ಅಂತಂದರೆ ಇದು ವಾಯು ಅಂತೇಳಿ ಎಲ್ಲರೂ ಹೇಳ್ತಾರೆ, ಸಿಪ್ಪೆ ಸಮೇತ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದು ನಾನು ಯಾವ ಲಿಯಾನಲ್ಲಿ ನೋಡಿದ್ದೆ, ಆಲೂಗೆಡ್ಡೆಗಳು ಹೇಗಿರುತ್ತೆ ಅಂದರೆ ಇದೇ ಕಲರಲ್ಲಿ ಇರ್ತಾ ಇತ್ತು, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರ್ತಾ ಇತ್ತು, ಒಂಚೂರು ಮಣ್ಣಿರೋದು ಕಾಣ್ತಾ ಇರಲಿಲ್ಲ. ಇದು ಇಲ್ಲಿ ಉಜ್ಜುತ್ತಾ ಇದ್ರೆ ಈ ನೆನಪು ಬರುತ್ತೆ. ಇವಾಗ ಇದನ್ನು ಉಜ್ಜಿರೋದ್ರಿಂದ ನೀರಲ್ಲಿ ತೊಳ್ಕೊಳ್ಳೋಣ. ನೋಡಿ, ಇನ್ನೂ ಚೆನ್ನಾಗಿ ಉಜ್ಜಬಹುದು. ಈ ಥರ ಮಾಡ್ಕೋಬೇಕು.